जय श्री गुरु स्टूडेंट इवत्तिन हत्तने तरगति हिंदी पाठ अभिनव मनुष्य कवितेयन्न बरेदिरतक्कंत कविगळु रामधारी सिंग दिनकर इवरु मूरु उद्देशगळन्न इट्कोंडु पद्यवन्न बरेदिद्दारे मानवीयते स्नेह मत्ते सोदर भावनेय ओंदु महत्त्ववन्न विद्यार्थिगळिगे तिळिसदे इवर ओंदु उद्देशवागिदे अदन्न केलवोंदु उदाहरणेगळन्न कोडुवुदर मुखांतर पद्यदल्लि ತಿಳಿಸಿದರೆ ಏನೇನು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ನೋಡೋಣ ನೋಡಿ ಇದು ಪದ್ಯದ ಮೊದಲನೆಯ ಸ್ಟ್ಯಾಂಜಾ ಇಲ್ಲಿ ನೋಡಿ ಇಲ್ಲಿ ಶಬ್ದಾರ್ಥಗಳು ಕೊಟ್ಟಿದ್ದಾರೆ ಶಬ್ದಾರ್ಥಗಳನ್ನು ತಿಳ್ಕೊಂಡು ಆಮೇಲೆ ನಾವು ಈ ಪದ್ಯದ ಒಂದು ಉದ್ದೇಶವನ್ನು ತಿಳ್ಕೊಳ್ಳೋಣ ಇಲ್ಲಿ ನೋಡಿ ನವೀನ್ ಅಂದ್ರೆ ನಯ ಅಂದ್ರೆ ಹೊಸದು ಆಧುನಿಕ ಅಂತ ಸರ್ವತ್ರ ಅಂದ್ರೆ ಸಭಿ ಜಗ ಅಂದ್ರೆ ಎಲ್ಲಾ ಕಡೆ ಆಸೀನ್ ಆಸೀನ್ ಅಂದ್ರೆ ಬೈಜ್ಞ ಆಸೀನ್ ಅಂತಂದ್ರೆ ಆಕ್ರಮಣ ಮಾಡಿ ಕೂತಿದನೆ ಅಂತ ಅರ್ಥ ಬಂದೆ ಬಾಂಧನ ಬಂದಿ ಮಾಡ್ತಕ್ಕಂತದ್ದು ನರ ಅಂದ್ರೆ ಮಾನವ ಕರು ಅಂದ್ರೆ ಆತ ಕೈಗಳು ಉಕ್ಕಂ ಆದೇಶ ಆರ್ಡರ್ ಮಾಡ್ತಕ್ಕಂತದ್ದು ಪವನ ಅಂದ್ರೆ ಹವಾ ಗಾಳಿ ತಾಪ ಅಂದ್ರೆ ಉಷ್ಣ ಬಿಸಿ ಅಂತ ಅರ್ಥ ನೋಡೋಣ ಮೊದಲನೇ ಸ್ಟ್ಯಾಂಡರ್ಡ್ನಲ್ಲಿ आज की दुनिया विचित्र नवीन प्रकृति पर सर्वत्र है विजयी पुरुष आसी है बंदे नर के घरों में वारी विद्युत बाप हुक्कम पर चढ़ता उतरता है पवन का ताप मतलब ಕವಿಗಳು ಈ ಮೊದಲನೇ ಸ್ಥಾನದಲ್ಲಿ ಪ್ರಕೃತಿ ದತ್ತವಾಗಿರತಕ್ಕಂತ ಪಂಚಭೂತಗಳ ನಾ ಯಾವ ರೀತಿಯಾಗಿ ಮನುಷ್ಯ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ ಸಾಮಾನ್ಯವಾಗಿ ಈ ಪದ್ಯದಲ್ಲಿ ಇಬ್ಬರು ಮಾನವರ ಪರಿಚಯ ಒಂದು ಆಧುನಿಕ ಮಾನವ ಇನ್ನೊಂದು ಸಹಿ ಮಾನವ ಆಧುನಿಕ ಮಾನವನ ಬಗ್ಗೆ ಮೊದಲ ಸ್ಥಾನದಲ್ಲಿ ವಿವರಣೆ ಇದೆ ಅದನ್ನ ನೋಡೋಣ ಆಮೇಲೆ ಸಹಿ ಮಾನವನ ಗುಣಗಳು ಏನು ಅನ್ನೋದನ್ನ ನೋಡೋಣ ಇಲ್ಲಿ ನೋಡಿ ಆಜಿ ದುನಿಯಾ ಇಂದಿನ ಒಂದು ಪ್ರಪಂಚ ಬಹಳ ವಿಚಿತ್ರವಾಗಿದೆ ಮತ್ತೆ ನವೀನ್ ನವೀನ್ ಅಂದ್ರೆ ಹೊಸದಾಗಿದೆ ವಿಚಿತ್ರವಾಗಿದೆ ಮತ್ತೆ ಹೊಸದಾಗಿದೆ ಪ್ರಕೃತಿ ಪರ ಸರ್ವತ್ರ ಹೈ ವಿಜಯಿ ಪುರುಷ ಆಸಿ ಪುರುಷ ಅಂದ್ರೆ ಮಾನವ ಈ ಆಧುನಿಕ ಮಾನವ ಏನ್ ಮಾಡಿದರೆ ಪ್ರಕೃತಿ ಪರ ಸರ್ವತ್ರ ಹೈ ಪ್ರಕೃತಿಯ ಮೇಲೆ ತನ್ನ ಹಿಡಿತವನ್ನ ಸಾಧಿಸಿದನೆ ಪ್ರಕೃತಿ ಪರ ಸರ್ವತ್ರ ಹೈ ವಿಜಯಿ ಪ್ರಕೃತಿಯ ಮೇಲೆ ತನ್ನ ಹಿಡಿತವನ್ನ ಇಟ್ಟು ಸಕ್ಸಸ್ ಆಗಿದನೆ ಪುರುಷ ಆಸೇನೆ ಪ್ರಕೃತಿಯ ಪ್ರತಿಯೊಂದು ವಸ್ತುವಿನ ಮೇಲೆ ಇವನು ವಿಜಯವನ್ನ ಸಾಧಿಸಿದನೆ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ ಯಾವ ರೀತಿಯಾಗಿ ಅನ್ನೋದು ಇಲ್ಲಿ ಹೇಳ್ಕೊಟ್ಟಿದ್ದಾನೆ ಹೈ ಬಂದೇ ನರಕೆ ಕರೋಮೆ ವಾಲಿ ವಿದ್ಯುತ್ ಬಾಪಾಲಲ್ಲಿ ನೋಡಿದೀವಿ ನಾವು ಕರ್ ತನ್ನ ಕೈಗಳಲ್ಲಿ ಬಂದೇ ಬಂದೆ ಅಂದ್ರೆ ಬಂಧನ ಮಾಡಿ ಇಟ್ಕೊಂಡಿದ್ದಾನೆ ಏನನ್ನ ವಾರಿ ನೀರು ಪ್ರಕೃತಿ ದತ್ತವಾಗಿರ್ತಕ್ಕಂಥ ನೀರನ್ನ ತನ್ನ ಒಂದು ಕಬ್ಜದಲ್ಲಿ ಬಂದಿ ಮಾಡಿ ಇಟ್ಕೊಂಡಿದ್ದಾನೆ ವಿದ್ಯುತ್ ಅಂದ್ರೆ ಬೆಳಕು ಮತ್ತೆ ಬಾಪ್ ಅಂದ್ರೆ ಗರಂ ಎಸಿ ಹಿಂಗ್ ನೋಡಿದ ವಾರಿ ನೀರು ನೀರಿಗೆ ಏನ್ ಮಾಡಿದ್ದಾನೆ ಅಣೆಕಟ್ಟೆಗಳನ್ನ ಕಟ್ಬಿಟ್ಟು ಅದರಲ್ಲಿ ಶೇಖರಣೆ ಮಾಡಿ ತನಗೆ ಇಷ್ಟ ಬಂದ ರೀತಿಯಲ್ಲಿ ತನಗೆ ಇಷ್ಟ ಬಂದಾಗ ತನಗೆ ಬೇಕಾದ ಕೆಲಸಗಳಿಗೆ ಅದನ್ನ ಬಳಸ್ಕೊತಿದ್ದಾನೆ ಆದ್ರೆ ನೀರು ಪ್ರಕೃತಿ ದತ್ತವಾಗಿರ್ತಕ್ಕಂಥದ್ದು ಅದರಲ್ಲೂ ಸಾಧನೆಯನ್ನ ಮಾಡಿದ್ದಾನೆ ಅಷ್ಟೇ ಅಲ್ಲ ಆಮೇಲೆ ವಿದ್ಯುತ್ ಇಲ್ಲಿ ನೋಡಿ ವಿದ್ಯುತ್ ಅಂದ್ರೆ ನೀರನ್ನ ಬಳಸ್ಕೊಂಡು ಕೇವಲ ಸೂರ್ಯನ ಬೆಳಕು ಮಾತ್ರ ಅಲ್ಲ ಸೂರ್ಯನ ಬೆಳಕು ಇಲ್ಲದಿದ್ರೂ ರಾತ್ರಿ ಬೆಳಕು ಹೋಸ್ರೆ ಏನ್ ಮಾಡಿದ್ದಾನೆ ವಿದ್ಯುತ್ತನ್ನ ಕಂಡು ಹಿಡಿದಿದ್ದಾನೆ ಅಷ್ಟೇ ಅಲ್ಲ ಬಾಪ್ ಉಷ್ಣ ಹೀಗೆ ಎ ಸಿ ನೋಡ್ತೀವಿ ಫ್ಯಾನ್ ನೋಡಿ ಬಿಸಿ ಆದಾಗ ಫ್ಯಾನ್ ಹಾಕೊಂತೀವಿ ಎ ಸಿಯನ್ನ ಬಳಸ್ಕೊಂಡು ನಮ್ಗೆ ಬಿಸಿ ಬೇಕಾ ತಂಡಿ ಬೇಕಾ ಅನ್ನೋದನ್ನ ನಾವೇನ್ ಮಾಡ್ಕೊಂತೀವಿ ಅದನ್ನ ಅಳವಡಿಕೆ ಮಾಡ್ಕೊಂತೀವಿ ಹೀಗಾಗಿ ಮನುಷ್ಯ ಈ ಆಧುನಿಕ ಮನುಷ್ಯ ಏನ್ ಮಾಡಿದ್ದಾನೆ ನೀರಿನ ಮೇಲೆ ಮತ್ತು ವಿದ್ಯುತ್ ಕರೆಂಟ್ ಅಂತಾನೆ ಇಟ್ಕೊಳ್ಳಿ ಆ ಬಾಪ್ ಅಂದ್ರೆ ತಾಪ ಇವುಗಳೆಲ್ಲವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ತನಗೆ ಬಂದ ರೀತಿಯಲ್ಲಿ ಬಳಸ್ಕೊತಾ ಇದ್ದಾನೆ ಅದಕ್ಕೆ ಕವಿ ಹೇಳ್ತಾ ಇದ್ದಾನೆ ಇಂದಿನ ಮನುಷ್ಯ ಬಹಳ ವಿಜಯವನ್ನ ಪ್ರಕೃತಿಯ ಮೇಲೆ ತನ್ನ ವಿಜಯವನ್ನ ಸಾಧಿಸಿದ್ದಾನೆ ಅಂತ ಹುಕ್ಕಂ ಪವನ್ ಕಥಾ ಹುಕ್ಕಂ ಹಾರ್ಡರ್ ನಮ್ಗೆ ಬೇಕಾದಾಗ ಎ ಸಿಯನ್ನ ರೈಸ್ ಮಾಡ್ಕೋಬಹುದು ಎ ಸಿಯನ್ನ ಕಮ್ಮಿ ಮಾಡ್ಕೋಬಹುದು ಅದು ಅವನ ಇಷ್ಟದಂತೆ ಈ ಒಂದು ಪವನ್ ಕಥಾಪ ಗಾಳಿಯ ಉಷ್ಣತೆಯು ಸಹ ಈ ಉಷ್ಣತೆಯನ್ನು ಸಹ ಮನುಷ್ಯ ಗೆದ್ದಿದ್ದಾನೆ ಅಂತ ಈ ಕಾರ್ಯದಲ್ಲಿ ತಿಳಿಸ್ತಾ ಇದ್ದಾರೆ ಇದನ್ನ ನೋಡಿದ್ರೆ ಆಧುನಿಕ ಮನುಷ್ಯ ಎಷ್ಟು ಫಾರ್ವರ್ಡ್ ಆಗಿದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ ಆಮೇಲೆ ನೋಡೋಣ ಏನೇ ಸ್ಟ್ಯಾಂಡರ್ಡ್ ಹೈ ನಹಿ ಬಾಕಿ ಕಹಿ ವ್ಯವಧಾನ್ ಲಹ ಸಕ್ತ ನರ ಸರಿತ ಗಿರಿ ಸಿಂಧು ಏಕ ಸಮಾನ್ ಯಹ ಮನುಜ ಜಿಸ್ಕಾ ಗಗನ್ ಮೇ ಜಾ ರಹಾ ಹೈರಾನ್ ಇಲ್ಲಿ ಕವಿ ಬಹಳ ಉದಾಹರಣೆ ಬಹಳ ರಸವತ್ತಾಗಿದ್ದನ್ನ ವಿವರಣೆ ಮಾಡಿದರೆ ಇಲ್ಲಿ ನೋಡಿ ವ್ಯವಧಾನ್ ವ್ಯವಧಾನ ಅಂದ್ರೆ ರುಕಾವಟ ಹಡ್ಡಿ ಲಹ ಅಂದ್ರೆ
ಪಾರ್ಕರ್ನ ಅಂದ್ರೆ ಒಂದೇ ಸಲ ದಾಡ್ತಕ್ಕಂಥದ್ದು. ನರ ಅಂದ್ರೆ ಮನುಷ್ಯ, ಸರಿತ್ ಅಂದ್ರೆ ನದಿ, ಗಿರಿ ಅಂದ್ರೆ ಪರ್ವತ, ಸಿಂಧು ಅಂದ್ರೆ ಸಮುದ್ರ, ಗಗನ್ ಅಂದ್ರೆ ಆಕಾಶ, ಯಾನ್ ಅಂತಂದ್ರೆ ವಿಮಾನ ಮೇಲೆ ಹೋಗ್ತಕ್ಕಂಥದ್ದು, ಪ್ರಯಾಣಿಸ್ತಕ್ಕಂಥದ್ದು. ನೋಡೋಣ ಇಲ್ಲಿ, ಹೈ ನಹಿ ಬಾಕಿ ನಹಿ ವ್ಯವಧಾನ್. ಇಲ್ಲಿ ವ್ಯವಧಾನ್ ಅಂದ್ರೇನು? ರುಖಾವಾಟ್. ಮನುಷ್ಯನ ಒಂದು ಈ ಆಧುನಿಕ ಮನುಷ್ಯನ ಸಾಧನೆಗೆ ಯಾವುದು ಅಡ್ಡಿ ಇಲ್ಲ. ಯಾವುದು ಅಡ್ಡಿ ಆಗಿರುತ್ತೋ ಅದನ್ನ ತೊಲಗಿಸ್ತಕ್ಕಂತ ಒಂದು ಉಪಾಯವನ್ನ ಮಾಡ್ಕೊಂಡು ಏನ್ ಮಾಡ್ತಾನೆ, ತನಗೆ ಅಡ್ಡ ಬಂದಿದ್ದನ್ನೆಲ್ಲ ಪಕ್ಕಕ್ಕೆ ಸರಿಸಿ ವಿಜಯವನ್ನು ಸಾಧನೆ ಮಾಡಿದಲ್ಲಿದ್ದಾನೆ. ಏ ನಹಿ ಬಾಕಿ ಕಹಿ ವ್ಯವಧಾನ್ ಲಾಗ್ ಸಕ್ತ ನರ್. ಒಂದೇ ಸಲಿ ಲಾಗ್, ಒಂದೇ ಸಲಿ ದಾಟ್ತಾನೆ ಅಲ್ವಾ ಏನನ್ನ? ಸರಿತ. ಸರಿತ ಅಂದ್ರೆ ನದಿ, ಗಿರಿ, ಸಿಂಧು, ಇದನ್ನ ಒಂದೇ ಸಲಿ ದಾಟ್ತಾನೆ. ಯಾವ್ದ್ರ ಮುಖಾಂತರ ನಮ್ಗೆ ಗೊತ್ತಿದೆ, ಏರೋಪ್ಲೇನ್, ವಿಮಾನದ ಮುಖಾಂತರ ಒಂದೇ ಸಲಿ ದಾಟ್ತಾನೆ. ಹಿಂದಿನ ಕಾಲದಲ್ಲಿ ಬೋಟ್, ಸರಿತ ಇವುಗಳೆಲ್ಲ ದಾಟ್ಬೇಕು ಅಂತಂದ್ರೆ ಒಂದೊಂದನ್ನೇ ದಾಟ್ಕೊಂಡು ತುಂಬಾ ಸಮಯವನ್ನ ತಗೋತಾ ಇತ್ತು. ಆದ್ರೆ ಈಗ ಮನುಷ್ಯ ಎಷ್ಟು ಟೆಕ್ನಿಕಲ್ ಆಗಿ ಮುಂದುವರೆದಿದ್ದಾನೆ ಅಂದ್ರೆ ಒಂದೇ ಸಲಿ ನದಿನೂ ದಾಟ್ತಾನೆ, ಗಿರಿನೂ ದಾಟ್ತಾನೆ, ಸಾಗರವನ್ನು ಸಹ ಒಂದೇ ಸಲಿ ದಾಟ್ಬಿಡ್ತಾನೆ. ಗಗನದಲ್ಲಿ ಇವನು ಪ್ರಯಾಣ ಮಾಡ್ತಾ ಇದ್ದಾನೆ. ನೆಲದ ಮೇಲೆ ಪ್ರಯಾಣ ಮಾಡ್ತಕ್ಕಂತ ಮನುಷ್ಯ ತನ್ನ ಒಂದು ತಾಂತ್ರಿಕತೆಯಿಂದ ಏನ್ ಮಾಡ್ತಾ ಇದ್ದಾನೆ, ಆಕಾಶದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾನೆ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿ ಚಿತ್ರ, ಗಿರಿ ಪರ್ವತಗಳನ್ನ ಮತ್ತೆ ನದಿ ಮತ್ತೆ ಸಾಗರಗಳನ್ನ ಎಲ್ಲವನ್ನ ಒಂದೇ ಸಲಿ ದಾಟ್ತಾನೆ ಒಂದು ಆಧುನಿಕ ಮಾನವ. ಆಮೇಲೆ ನೋಡೋಣ, ಆಮೇಲೆ ನೋಡಿ, ಕಾಪತೆ ಜಿಸ್ಕಿ ಕರೋಂಕೋ ದೇಖ ಕರ್ ಪರಮಾಣು ಇಹ ಮನ ಜೋ ಸೃಷ್ಟಿ ಕಾ ಶೃಂಗಾರ್ ಜ್ಞಾನ ಕಾ ವಿಜ್ಞಾನ ಕಾ ಆಲೋಕ ಆಗರ್ ಯೋನ್ ಸೆ ಪಾತಾಲ ತಕ್ ಸಬ್ ಕುಚ್ ಇಸೆ ಐ ಗೇ. ಖರೋ ಅಂದ್ರೆ ಆತಾಗ್ಲೇ ನೋಡಿದೀವಿ, ಸೃಷ್ಟಿ ಅಂದ್ರೆ ದುನಿಯಾ ಪ್ರಪಂಚ, ಶೃಂಗಾರ ಅಂದ್ರೆ ಅಲಂಕಾರ ಮಾಡ್ತಕ್ಕಂಥದ್ದು, ಆಲೋಕ ಅಂದ್ರೆ ಪ್ರಕಾಶ ಬೆಳಕು ತುಂಬತಕ್ಕಂಥದ್ದು, ಯೋಮ್ ಅಂದ್ರೆ ಆಕಾಶ, ಪಾತಾಳ ಅಂದ್ರೆ ಭೂಗರ್ಭ ಪಾತಾಳ, ಮತ್ತೆ ಕ್ಷಯ ಅಂದ್ರೆ ಜಾನ್ಕಾರಿ. ನೋಡೋಣ ಇಲ್ಲಿ, ಕಾಪತೆ ಜಿಸ್ಕೆ ಕರೋಂಕೋ ದೇಖ ಕರ್ ಪರಮಾಣು. ಏ ಪರಮಾಣು ಅಂದ್ರೆ ಆಟಮ್ ಬಾಂಬ್, ನಮ್ಗೆ ಗೊತ್ತಿದೆ ಆಟಮ್ ಬಾಂಬ್ ಎಷ್ಟು ಡೇಂಜರ್ ಅಂತ. ಆಟಮ್ ಬಾಂಬ್ ಅನ್ನೋ ಗುಡ್ಡುಗೂ ಉಳಿಸ್ಕೋಬಹುದು, ಬ್ಯಾಡ್ಗೂ ಅದನ್ನ ಬಳಸ್ಕೋಬಹುದು ಅಲ್ವಾ. ಅಂತಹ ಪರಮಾಣು ಮಾನವನ ಕೈಗಳಿಂದ ಸೃಷ್ಟಿಯಾಗಿರ್ತಕ್ಕಂತ ನಿರ್ಮಾಣವಾಗಿರ್ತಕ್ಕಂತ ಪರಮಾಣು ಮನುಷ್ಯನ ಕೈಗಳನ್ನ ನೋಡಿ ಅದು ಗಡಗಡ ಅಂತ ನಡುಗುತ್ತಾ ಇದೆಯಂತೆ. ಅಷ್ಟು ಭಯಂಕರವಾಗಿರ್ತಕ್ಕಂಥ ಒಂದು ಸಂಶೋಧನೆಗಳನ್ನು ಈ ಆಧುನಿಕ ಮಾನವ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಏ ಮನೋಜ, ಈ ಆಧುನಿಕ ಮಾನವ ಏನು ಮಾಡ್ತಾ ಇದ್ದಾನೆ, ಸೃಷ್ಟಿಕ ಶೃಂಗಾರ್. ಸೃಷ್ಟಿ ಪ್ರಕೃತಿ ಅದು ಸ್ವಾಭಾವಿಕವಾಗಿ ಇರ್ತಕ್ಕಂಥದ್ದು, ಅಂತಹ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕೃತಿಯನ್ನು ತನಗೆ ಇಷ್ಟ ಬಂದ ರೀತಿಯಲ್ಲಿ ಅಲಂಕಾರವನ್ನು ಮಾಡ್ಕೋತಾನೆ. ಅಷ್ಟೇ ಅಲ್ಲ, ಜ್ಞಾನ್ಕ ತನ್ನ ಜ್ಞಾನವನ್ನು ಹೆಚ್ಚಿಸ್ಕೋತಾನೆ. ಈ ಆಧುನಿಕ ಮಾನವನಿಗೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಜ್ಞಾನನೂ ಬೆಳೆಸುತ್ತಾನೆ ಅವನು ವಿವಿಧ ಮೂಲಗಳಿಂದ. ವಿಜ್ಞಾನಕ ವಿಜ್ಞಾನದಲ್ಲಿ ಬಹಳ ಮುಂದುವರೆದಿದ್ದಾನೆ ಈ ಆಧುನಿಕ ಮಾನವ. ಆಲೋಕ ಪ್ರಕಾಶದ ಒಂದು ಮೂಲ ಆಗಿದ್ದಾನೆ ಈ ಒಂದು ಆಧುನಿಕ ಮಾನವ. ಯೋಮ್ ಸೇ ಪಾತಲ್ ತಕ್ಕ ಸಬ್ ಕುಚಿಸೆ ಏ ಪಾತಾಳ. ಯೋಮ್ ಅಂದ್ರೆ ಆಕಾಶ, ಆಕಾಶದಿಂದ ಹಿಡಿದು ಪಾತಾಳದವರೆಗೂ ಪ್ರತಿಯೊಂದಿವನಿಗೆ ಗೊತ್ತಿದೆ. ಯೋಮ್ ಅಂದ್ರೆ ಆಕಾಶ, ಪಾತಾಳ ಅಂದ್ರೆ ಪಾತಾಳ, ಅಲ್ಲಿಯವರೆಗೂ ಪ್ರತಿಯೊಂದು ವಿಚಾರ ಈ ಆಧುನಿಕ ಮಾನವನಿಗೆ ಗೊತ್ತಿದೆ. ಆಕಾಶ ನೋಡಿ, ಇಲ್ಲಿ ಪ್ಲಾನೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಈ ಎಲ್ಲವನ್ನ ಈ ಒಂದು ಸಂಶೋಧನೆ ಮಾಡಿ ಅದರ ಬಗ್ಗೆ ಜ್ಞಾನವನ್ನ ಪಡೆದಂತವನು ಆಗಿದ್ದಾನೆ ಯಾರು, ಆಧುನಿಕ ಮಾನವ. ಇದು ಆಧುನಿಕ ಮಾನವನ ಲಕ್ಷಣಗಳು. ಮತ್ತೆ ಇನ್ನು ಹೇಳ್ತಾನೆ ನೋಡಿ ಕವಿ, ಹೇಳ್ತಾನೆ ಆಧುನಿಕ ಮಾನವ ತುಂಬಾ ಫಾರ್ವರ್ಡ್ ಆಗಿದ್ದಾನೆ, ತುಂಬಾ ಬುದ್ಧಿವಂತ ಆಗಿದ್ದಾನೆ, ಪ್ರಕೃತಿಯನ್ನ ತನಗೆ ಅನುಗುಣವಾಗಿ ಮಾರ್ಪಾಟು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆದ್ರೆ ಎಲ್ಲ ಸರಿ, ಆದ್ರೆ ಕವಿಯ ಪ್ರಕಾರ ಆಧುನಿಕ ಮಾನವ ಮಾಡ್ತಾ ಇದ್ದಾನಲ್ಲ ಅದೆಲ್ಲ ಅವರಿಗೆ ಶ್ರೇಯಸ್ ಅಲ್ಲ ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ, ಪರ ನಾಯಹ ಪರಿಚಯ ಮನುಜುಕ. ಆದ್ರೆ ಈ ಆಧುನಿಕ ಮಾನವ ಇದನ್ನೆಲ್ಲ ಇವನಿಗೆ ಪ್ರಪಂಚನೇ ಗೊತ್ತು, ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳ ಪರಿಚಯ ಗೊತ್ತು, ಎಲ್ಲ ಜ್ಞಾನದ ಮೂಲಗಳು ಗೊತ್ತು. ಆದ್ರೆ ಪರಿಚಯ ಮನುಜಿಕ, ಮನುಷ್ಯರ ಪರಿಚಯ ಇಲ್ಲ ಇವನಿಗೆ, ಇವನು ಒಬ್ಬಂಟಿಗ ಏಕಾಂಕಿ, ಇವನಿಗೆ ಮನುಷ್ಯರ ಪರಿಚಯ ಇಲ್ಲ. ಯಾಶೇ, ಮನುಷ್ಯರ ಪರಿಚಯವೇ ಇಲ್ಲ ಅಲ್ಲ ಇವನು, ಇದು ಇವನಿಗೆ ಶ್ರೇಯಸ್ಕರ ಅಲ್ಲ.
ಶ್ರೇಯೋಸ್ಕ ಬುದ್ಧಿ ಪರಿಚೈತನ್ಯ ಮುರುಕಿದಿ. ಮಾನವನ ಒಂದು ಶ್ರೇಯಸ್ ಯಾವುದ್ರಲ್ಲಿದೆ ಅಂದ್ರೆ ಅವನ ಒಂದು ಉತ್ತಮವಾಗಿರ್ತಕ್ಕಂತ ಬುದ್ಧಿ, ಸೃಜನಾತ್ಮಕ ಬುದ್ಧಿಯಲ್ಲಿದೆ. ಪುರ್ಕಿಜೀತ್ ಇನ್ನೊಬ್ಬ ಮನುಷ್ಯನ ಪುರ್ ಅಂದ್ರೆ ಏನು, ಹೃದಯ ಮನಸ್ಸು, ಮನಸ್ಸನ್ನ ಗೆಲ್ಲೋದ್ರಲ್ಲಿದೆ. ಶ್ರೇಯ ಮಾನವಕ್ಕೆ ಅಸೀಮಿತ ಮಾನವ ಸೇತ್ರಿ, ಮಾನವ ಮಾನವರು ಬೆರ್ತಿ ಇದ್ದಾಗನೇ ಅವನಿಗೆ ಶ್ರೇಯಸ್ಕರವಾಗಿರುತ್ತೆ. ಒಬ್ಬಂಟಿಗನಾಗಿ ಆಧುನಿಕ ಮಾನವನಾಗಿರೋದ್ರಿಂದ ಅವನು ಆಧುನಿಕ ಮಾನವನಿಗೆ ಶ್ರೇಯಸ್ಸು ಇಲ್ಲ. ಅವನು ಯಾವಾಗ ಮನುಷ್ಯನಿಗೆ ಬೆರ್ತು ಇರುತ್ತಾನೋ ಆವಾಗ ಅವನಿಗೆ ಶ್ರೇಯಸ್ಸು ಅಂತ ಕವಿ ಹೇಳ್ತಾ ಇದ್ದಾನೆ. ಈಗ ಮನುಷ್ಯ ಹೇಗಿರ್ಬೇಕು, ಈಗ ಸಹಿ ಮಾನವನ ಪರಿಚಯದಲ್ಲಿ ಹೇಳ್ತಾ ಇದ್ದಾರೆ. ಆಧುನಿಕ ಮಾನವ ಇಷ್ಟೆಲ್ಲ ಮಾಡಿಕೊಂಡು ಜನರ ಒಂದು ಸಂಬಂಧವನ್ನು ಇಟ್ಕೊಂಡಿರೋ ಒಬ್ಬಂಟಿಗನಾಗಿ ಸಾಧನೆ ಮಾಡಿ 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 ಮಾಡ್ತಾ ಇದ್ದಾರೆ, ಆದರೆ ಅದು ಶ್ರೇಯಸ್ಸಲ್ಲ. ಮಾನವನಾಗಿ ಯಾವ ರೀತಿ ಇರಬೇಕು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ ನೋಡಿ. ಏಕ ನರಸೆ ದೂಸರೆಗೆ ಬೀಚ್ ಕವ್ಯವಧಾನ್ ತೋಡದೆ ಜೋ ಬಸ್ ವಹಿ ಜ್ಞಾನಿ ವಹಿ ವಿದ್ವಾನ್ ಅವ್ರ ಮಾನವ ಬಿ ವಹಿ. ಮಾನವ ಅಂತ ಅವನಿಗೆ ನಿಜವಾಗಿ ಹೇಗಿರ್ಬೇಕು ಅಂದ್ರೆ, ಏಕ ನರಸೆ ದೂಸರೆ ಕಾಬೇಜ್, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನೊಂದಿಗೆ ಇರ್ತಕ್ಕಂಥ ಹಡ್ಡಿಯನ್ನ ತೋಡದೆ, ಇಬ್ಬರ ಮನುಷ್ಯರ ನಡುವೆ ಇರ್ತ ಏನೇ ಅಡ್ಡಿಗಳಿದ್ರು ಅದನ್ನ ಪಕ್ಕಕ್ಕೆ ತಳ್ಬೇಕು. ಅರ್ಥ ಆಯ್ತಾ? ಅದನ್ನ ಪಕ್ಕಕ್ಕೆ ತೆಳೆದು ಮನುಷ್ಯರು ಮನುಷ್ಯರು ಸ್ನೇಹದಿಂದ ಮಾನವೀಯತೆಯಿಂದ ಭಾಯಿಚಾರೆ ಅಂದ್ರೆ ಸಹೋದರ ಭಾವನೆಯಿಂದ ಇರಬೇಕೇ ವಿನಃ ತನಗೆ ಆ ಅಡ್ಡಿಯಾಗಿರ್ತಕ್ಕಂಥ ವಸ್ತುಗಳನ್ನ ಪ್ರಕೃತಿಯನ್ನ ಪಕ್ಕಕ್ಕೆ ತಳ್ಳಿ ಮಾರ್ಪಾಟು ಮಾಡ್ಕೊಳ್ತಕ್ಕಂಥದ್ದು ಆಧುನಿಕ ಮಾನವ. ಅದು ಮಾನವ ಅಲ್ಲ. ಸಹಿ ಮಾನವ ಅಂದ್ರೆ ಮನುಷ್ಯ ಮನುಷ್ಯದಲ್ಲಿ ಏನೇನು ಅಡ್ಡಿ ಬರುತ್ತೆ ಅದನ್ನೆಲ್ಲ ತೆಗೆದುಬಿಟ್ಟು ಸ್ನೇಹ ಭಾವದಿಂದ ಇರಬೇಕು ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಅವನೇ ನಿಜವಾಗಿರ್ತಕ್ಕಂಥ ಜ್ಞಾನಿ. ಯಾರು ಮನುಷ್ಯನೊಂದಿಗೆ ಒಳ್ಳೆಯ ಬಾಂಧವ್ಯ ಸಂಬಂಧ ಸ್ನೇಹ ಮಾನವೀಯತೆ ಈ ಒಂದು ಸಂಪರ್ಕವನ್ನು ಇಟ್ಕೊಂಡಿರ್ತಾನೆ ಅವನೇ ನಿಜವಾದ ಜ್ಞಾನಿ, ಅವನೇ ನಿಜವಾದ ವಿಜ್ಞಾನಿ, ಅವನೇ ನಿಜವಾದ ಮಾನವ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಆಮೇಲೆ ನೋಡೋಣ, ಆಮೇಲೆ ಇನ್ನೇನು ಹೇಳ್ತಾರೆ ಈ ಪದ್ಯದಲ್ಲಿ ಬಂದಿರತಕ್ಕಂಥದ್ದು ಅಷ್ಟೇ. ಓಕೆ, ಜೈ ಶ್ರೀ ಗುರುದೇವ ಮಕ್ಕಳ. ಈ ಪದ್ಯ ನೋಡಿದ್ವಿ ಸಹಿ ಮಾನವ ಆಧುನಿಕ ಮಾನವನ ಲಕ್ಷಣಗಳನ್ನು. ಓಕೆ.